ಕರ್ನಾಟಕದ ಬೀದರ್, ರಾಯಚೂರು, ವಿಜಯಪುರ, ಕಲಬುರಗಿ, ಬಾಗಲಕೋಟೆ ಹಾಗೂ ಆಂಧ್ರದ ಕರ್ನೂಲ್ ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆಯಾಗಿದೆ. ಮಂತ್ರಾಲಯ ಎಮ್ಮಿಗನೂರು ನಡುವಿನ ಹಳ್ಳದ ಕಟ್ಟೆ ಒಡೆದು ನುಗ್ಗಿದ ನೀರಿನಿಂದ ಮಂತ್ರಾಲಯ ಜಲಾವೃತಗೊಂಡಿದೆ. ಕರ್ನಾಟಕ ಗೆಸ್ಟ್ ಹೌಸ್ ಸಂಪೂರ್ಣ ಜಲಾಮಯವಾಗಿದೆ. ಮಂತ್ರಾಲಯದಲ್ಲಿ 10 ವರ್ಷಗಳ ನಂತರ ಇದೇ ಮೊದಲು ಇಂತಹ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶ್ರೀಮಠದಿಂದ ನಿರಾಶ್ರಿತರಿಗಾಗಿ ಗಂಜಿ ಕೇಂದ್ರ ತೆರೆಯಲಾಗಿದೆ. ರಸ್ತೆಗಳಲ್ಲಿ ನೀರು ತುಂಬಿಕೊಂಡು ನೂರಾರು ವಾಹನಗಳು ಅಲ್ಲಲ್ಲೇ ನಿಂತಿವೆ. ರಾಯಚೂರಿನಲ್ಲಿ ಪ್ರವಾಹದಿಂದ ರೈತನೊಬ್ಬ ಸಾವನ್ನಪ್ಪಿದ್ದು 16 ಕುರಿಮೇಕೆಗಳು ಬಲಿಯಾಗಿವೆ. ಶ್ರೀಮಠದ ಆವರಣಕ್ಕೂ ನೀರು ನುಗ್ಗಿದೆ. ಕಾರ್ಯಕಾರಿ ಸಂಪಾದಕರು ಚಿಕ್ಕರಸು ಹುಲ್ಲೂರ್, ನಾನು ಕಿರಣ್, ಸಂಪೂರ್ಣವಾಣಿ ನ್ಯೂಸ್, ಬೆಂಗಳೂರು.